ಲಲಿತಾ ಪಂಚರತ್ನ ಸ್ತೋತ್ರ. ಸೌಭಾಗ್ಯವನ್ನು ನೀಡುವ ಸುಲಲಿತವಾದ ಲಲಿತಾಂಬಿಕೆಯ ಈ 5 ಪದ್ಯಗಳನ್ನು ಯಾವನು ಪ್ರಭಾತ ಕಾಲದಲ್ಲಿ ಪಠಿಸುತ್ತಾನೆಯೋ ಅವನಿಗೆ ಕೂಡಲೇ ಪ್ರಸನ್ನಲಾದ ಲಲಿತೆಯು ವಿದ್ಯೆಯನ್ನು, ಸಂಪತ್ತನ್ನು, ನಿರ್ಮಲವಾದ ಸೌಖ್ಯವನ್ನು, ಅನಂತ ಕೀರ್ತಿಯನ್ನೂ ಕೊಡುತ್ತಾಳೆ. ಲಲಿತಾ ಪಂಚರತ್ನ ಸ್ತೋತ್ರ ಅರ್ಥಸಹಿತ. ಪ್ರಾತಃ ಸ್ಮರಾಮಿ ಲಲಿತಾವದನಾರವಿಂದಂ ಬಿಂಬಾಧರಂ ಪೃಥುಲಮೌಕ್ತಿಕಶೋಭಿನಾಸಂ ಆಕರ್ಣದೀರ್ಘನಯನಂ ಮಣಿಕುಂಡಲಾಬ್ಧ್ಯಂ ಮಂದಸ್ಮಿತಂ ಮೃಗಮಧೋಜ್ವಲಫಾಲದೇಶಂ. ತೊಂಡೆ ಹಣ್ಣಿನಂಥ ತುಟಿಯಿರುವ ದಪ್ಪ ಮುತ್ತಿನಿಂದ ಶೋಭಿಸುವ ಮೂಗುಳ್ಳ, ಕಿವಿಯವರೆಗೆ ಚಾಚಿಕೊಂಡಿರುವ ದೀರ್ಘವಾದ ಕಣ್ಣುಳ್ಳ, ಮಣಿಮಯವಾದ ಕುಂಡಲವನ್ನು ಧರಿಸಿರುವ, ಮಂದಹಾಸವಿರುವ, ಕಸ್ತೂರಿಯಿಂದ ಕಾಂತಿಯುತವಾಗಿರುವ ಹಣೆಯ ಭಾಗವುಳ್ಳ ಲಲಿತಾದೇವಿಯ ಮುಖ ಕಮಲವನ್ನು ಪ್ರಾತಃ ಕಾಲದಲ್ಲಿ ಸ್ಮರಿಸುತ್ತೇನೆ. ಪ್ರಾತರ್ಭಜಾಮಿ ಲಲಿತಾ ಭುಜಕಲ್ಪವಲ್ಲೀಂ ರಕ್ತಾಂಗುಲೀಯಲಸದಂಗುಲಪಲ್ಲವಾಢ್ಯಾಂ ಮಾಣಿಕ್ಯ ಹೇಮವಲಯಾಂಗದಶೋಭಮಾನಾಂ ಪುಂಡ್ರೇಕ್ಷು ಚಾಪಕುಸುಮೇಷು ಸೃಣಿರ್ದದಾನಾಂ. ಉಂಗುರದಿಂದ ಕಂಗೊಳಿಸುವ ಚಿಗುರುನಂತೆ ಕೆಂಪಾಗಿರುವ ಬೆರಳುಗಳುಳ್ಳ ಮಾಣಿಕ್ಯ ಚಿನ್ನಗಳ ಬಳೆ, ಭುಜಕೀರ್ತಿಗಳಿಂದ ಶೋಭಿಸುತ್ತಿರುವ, ಕೆಂಪು ಕಬ್ಬಿನ ಬಿಲ್ಲು, ಹೂವಿನ ಬಾಣಗಳನ್ನು ಧರಿಸಿರುವ, ಕಲ್ಪಲತೆಯಂತಹ ಭುಜವುಳ್ಳ ಲಲಿತಾದೇವಿಯನ್ನು ಪ್ರಾತಃ ಕಾಲದಲ್ಲಿ ಭಜಿಸುತ್ತೇನೆ. ಪ್ರಾತರ್ಭಜಾಮಿ ಲಲಿತಾ ಚರಣಾರವಿಂದಂ ಭಕ್ತೇಷ್ಟದಾನನಿರತಂ ಭವಸಿಂಧುಪೋತಂ ಪದ್ಮಾಸನಾದಿಸುರನಾಯಕಪೂಜನೀಯಂ ಪದ್ಮಾಂಕುಶಧ್ವಜ ಸುದರ್ಶನಲಾಂಛನಾಢ್ಯಂ. ಭಕ್ತರ ಇಷ್ಟಗಳನ್ನು ಸತತವಾಗಿ ನೀಡುವ, ಪ್ರಾಪಂಚಿಕ ಸಾಗರದ ಹರಿಗೋಲಾಗಿರುವ, ಬ್ರಹ್ಮಾದಿಸುರಶ್ರೇಷ್ಠರಿಂದ ಪೂಜನೀಯಳಾಗಿರುವ ಕಮಲ, ಅಂಕುಶ, ಧ್ವಜ, ಸುದರ್ಶನಗಳನ್ನು ಲಾಂಛನವಾಗುಳ್ಳ ಲಲಿತೆಯ ಚರಣ ಕಮಲವನ್ನು ಪ್ರಾತಃ ಕಾಲದಲ್ಲಿ ಭಜಿಸುತ್ತೇನೆ. ಪ್ರಾತಃ ಸ್ತುವೇ ಪರಶಿವಾಂ ಲಲಿತಾಂ ಭವಾನೀಂ ತ್ರಯಂತವೇದ್ಯ ವಿಭವಾಂ ಕರುಣಾನವದ್ಯಾಂ ವಿಶ್ವಸ್ಯ ಸೃಷ್ಟಿವಿಲಯಸ್ಥಿತಿಹೇತುಭೂತಾಂ ವಿದ್ಯೇಶ್ವರೀಂ ನಿಗಮವಾಂಗ್ಮನಸಾತಿದೂರಾಂ. ವೇದಾಂತ ತಿಳಿದ ವೈಭವವುಳ್ಳ, ನಿಷ್ಕಲ್ಮಷವಾದ ಕರುಣೆಯುಳ್ಳ, ವಿಶ್ವದ ಸೃಷ್ಟಿ ಲಯ ಸ್ಥಿತಿಗಳಿಗೆ ಕಾರಣಭೂತಳಾಗಿರುವ, ವಿದ್ಯೇಶ್ವರಿಯಾಗಿರುವ, ವೇದ ವಾಕ್ಯಗಳಿಗೂ ಮನಸ್ಸಿಗೂ ನಿಲುಕದ ಭವಾನಿಯಾದ ಲಲಿತೆಯನ್ನು ಪ್ರಾತಃ ಕಾಲದಲ್ಲಿ ಸ್ತುತಿಸುತ್ತೇನೆ. ಪ್ರಾತರ್ವದಾಮಿ ಲಲಿತೆ ತವ ಪುಣ್ಯನಾಮ ಕಾಮೇಶ್ವರೀತಿ ಕಮಲೇತಿ ಮಹೇಶ್ವರೀತಿ ಶ್ರೀಶಾಂಭವೀತಿ ಜಗತಾಂ ಜನನೀ ಪರೇತಿ ವಾಗ್ದೇವತೇತಿ ವಚಸಾ ತ್ರಿಪುರೇಶ್ವರೀತಿ. ಹೇ ಲಲಿತೆಯೇ, ಕಾಮೇಶ್ವರಿ ಎಂಬುದಾಗಿ, ಕಮಲಾ ಎಂಬುದಾಗಿ, ಮಹೇಶ್ವರಿ ಎಂಬುದಾಗಿ, ಶ್ರೀ ಶಾಂಭವಿ ಎಂಬುದಾಗಿ, ಜಗತ್ತಿನ ತಾಯಿ ಎಂಬುದಾಗಿ, ಪರಾ ಎಂಬುದಾಗಿ, ವಾಗ್ದೇವತೆ ಎಂಬುದಾಗಿ, ತ್ರಿಪುರೇಶ್ವರಿ ಎಂಬುದಾಗಿ ಮಾತಿನ ಮೂಲಕ ನಿನ್ನ ಪುಣ್ಯ ನಾಮವನ್ನು ಪ್ರಾತಃ ಕಾಲದಲ್ಲಿ ಹೇಳುತ್ತೇನೆ. ಯಃ ಶ್ಲೋಕ ಪಂಚಕಮಿದಂ ಲಲಿತಾಂಬಿಕಾಯ ಸೌಭಾಗ್ಯದಂ ಸುಲಲಿತಂ ಪಠತಿ ಪ್ರಭಾತೆ ತಸ್ಮೈ ದದಾತಿ ಲಲಿತಾ ಝಟಿತಿ ಪ್ರಸನ್ನ ವಿದ್ಯಾಂ ಶ್ರಿಯಂ ವಿಮಲ ಸೌಖ್ಯಮನಂತ ಕೀರ್ತಿಂ. ಸೌಭಾಗ್ಯವನ್ನು ನೀಡುವ ಸುಲಲಿತವಾದ ಲಲಿತಾಂಬಿಕೆಯ ಈ 5 ಪದ್ಯಗಳನ್ನು ಯಾವನು ಪ್ರಾಭಾತ ಕಾಲದಲ್ಲಿ ಪಠಿಸುತ್ತಾನೆಯೋ
ಅವನಿಗೆ ಕೂಡಲೇ ಪ್ರಸನ್ನಲಾದ ಲಲಿತೆಯು ವಿದ್ಯೆಯನ್ನು, ಸಂಪತ್ತನ್ನು, ನಿರ್ಮಲವಾದ ಸೌಖ್ಯವನ್ನು, ಅನಂತ ಕೀರ್ತಿಯನ್ನು ಕೊಡುತ್ತಾಳೆ. ಇತಿ ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯಸ್ಯ ಶ್ರೀಗೋವಿಂದ ಭಗವತ್ಪೂಜ್ಯಪಾದಶಿಷ್ಯಸ್ಯ ಶ್ರೀಮಚ್ಶಂಕರಭಗವತಃ ಕೃತೌ ಲಲಿತಾ ಪಂಚರತ್ನಂ ಸಂಪೂರ್ಣಂ.